ನನ್ನ ಹೆಸರು ಪೃಥ್ವಿ ದಶ್ವಂತ್. ನಾ ರಾಯಬಾಗ್ದಿಂದ ಬಂದೇನು. ನಾ ಕನ್ನಡ ಬಗ್ಗೆ ಮಾತಾಡತ್ತೇನು. ಕನ್ನಡ ಕನ್ನಡ ಆ ಸವಿಗನ್ನಡ, ಕನ್ನಡ ಏನೇ ಕುಣಿದಾಡುವುದೆನ್ನದೆ, ಕನ್ನಡ ಏನೇ ಕಿವಿ ನಿಮರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೋ ತೆಕ್ಕನ ಮನ ಮೈಮರೆಯುವುದು. ಹಸಿರಾಗಲಿ ಕನ್ನಡ, ಉಸಿರಾಗಲಿ ಕನ್ನಡ, ತಾಯಿ ಕನ್ನಡ ಅಂಬೆಗೆ ವಂದಿಸುತ್ತ ಶುಭ ಮುಂಜಾನೆ, ಶುಭ ಮಧ್ಯಾಹ್ನ ಎಲ್ಲರಿಗೂ. ಬೆಳಗಾವಿ ಜಿಲ್ಲೆಯ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಸಾಹಿತಿಗಳು, ಕನ್ನಡದ ಕವಿಗಳು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳೇ, ಗಣ್ಯಮಾನ್ಯ ವ್ಯಕ್ತಿಗಳೇ ಹಾಗೂ ಇಲ್ಲಿ ನೆರೆದಿರುವ ಅಪ್ಪಟ ಕನ್ನಡ ಅಭಿಮಾನಿಗಳಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷವೂ ನವೆಂಬರ್ 1ರಂದು ನಮ್ಮ ನಾಡಿನ ಕರ್ನಾಟಕ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ನೋಡೋಕೆ ಬೆಳಗಾವಿ ತುಂಬಾ ಅಂದ, ತಿನ್ನೋಕೆ ಬೆಳಗಾವಿ ಕುಂದ ಚಂದ, ಕನ್ನಡ ಮಾತು ಮಾತಾಡೋಕೆ ಚಂದವೋ ಚಂದ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಬೆಳೆದರೆ ಬೆಳಗಾವಿಯಲ್ಲಿ ಬೆಳೆಯಬೇಕು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವೇ ಕಾಪಾಡು ನನ್ನ ಆನಂದ. ಜೋಗುಳದ ಹರಿಗೆ ಇದು ಮರೆಯದಿರು ಚಿನ್ನ. ಕರ್ನಾಟಕದ ಹೆಸರು ಮಹಾಭಾರತದ ಕಾಲದಿಂದ ಇಲ್ಲಿಯವರೆಗೆ ಕರ್ನಾಟಕವನ್ನು ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಹೊಯ್ಸಳರು, ದೇವಗಿರಿ ಯಾದವರು, ವಿಜಯನಗರದ ಅರಸರು, ಬಹುಮನಿ ಸುಲ್ತಾನರು, ವಿಜಾಪುರದ ಆದಿಲ್ ಶಾಹಿಗಳು, ಕೆಳದಿ ಅರಸರು, ಮೈಸೂರು ಅರಸರು ಹಾಗೂ ಹೈದರ್ನಿಂದ ಟಿಪ್ಪುವಿನವರೆಗೆ ಅನೇಕ ರಾಜ್ಯ ಮನೆತನದ ರಾಜ ಮಹಾರಾಜರು ಆಳಿದ್ದಾರೆ. ಈ ಮೂಲಕ ರಾಜ್ಯದ ಏಳಿಗೆಗೆ ತಮ್ಮದೇ ಆದಂತಹ ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ವಿಶಿಷ್ಟವಾದಂತಹ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ನಂತರ 1950ರಲ್ಲಿ ಭಾರತವು ಗಣರಾಜ್ಯವಾದ ಬಳಿಕ ಭಾಷೆಯ ಆಧಾರದಲ್ಲಿ ದೇಶದ ಪ್ರಾಂತ್ಯಗಳನ್ನು ರಾಜ್ಯಗಳನ್ನಾಗಿ ವಿಂಗಡಣೆ ಮಾಡಲಾಯಿತು. ಬ್ರಿಟಿಷರ ಕಾಲದಲ್ಲಿ ಕನ್ನಡ ಮಾತನಾಡುವ ಭಾಷಾ ಪ್ರದೇಶಗಳು ಹರಿದು ಹಂಚಿ ಹೋಗಿದ್ದವು. ನಂತರ 1956ರಲ್ಲಿ ಕೊಡಗು, ಮದ್ರಾಸ್, ಮುಂಬೈ ಹಾಗೂ ಹೈದರಾಬಾದ್ ಪ್ರಾಂತ್ಯದ ಕನ್ನಡ ಮಾತನಾಡುವ ಭಾಷಾ ಪ್ರದೇಶಗಳು ವಿಲೀನಗೊಂಡು ಮೈಸೂರು ರಾಜ್ಯ ಉದಯವಾಯಿತು. ನಂತರ ಕನ್ನಡ ಪರ ಹೋರಾಟಗಾರರಾದ ಚನ್ನಬಸಪ್ಪ, ರಹ ದೇಶಪಾಂಡೆ, ಆಲೂರು ವೆಂಕಟರಾವ್, ವೃದ್ಧ ಶ್ರೀನಿವಾಸರಾವ್ ಹಾಗೂ ಇತರೆ ಸಾಹಿತಿಗಳ ನೇತೃತ್ವದಲ್ಲಿ ಕರ್ನಾಟಕ ಏಕೀಕರಣ ಚಳವಳಿಯ ನಂತರ 1973 ನವೆಂಬರ್ 1ರಂದು ಕರ್ನಾಟಕ ಎಂದು ನಾಮಕರಣಗೊಂಡು ಅಖಂಡ ಕರ್ನಾಟಕವಾಯಿತು. ಹಳದಿ ಕೆಂಪು ಬಾವುಟ ನಮ್ಮದು, ಇದು ಕೋಟ್ಯಾಂತರ ಹೃದಯದಲ್ಲಿ ರಾರಾಜಿಸುತ್ತಿರುವುದು ಕನ್ನಡಿಗರ ಹೆಮ್ಮೆಯ ಪ್ರತೀಕ. ಕನ್ನಡ ನಾಡು ಕಲೆ, ಸಾಹಿತ್ಯ, ಖನಿಜ ಸಂಪತ್ತು, ನದಿ, ವನ, ಹಚ್ಚ ಹಸುರಿನ ಸುಂದರವಾದ ಬೆಟ್ಟ, ಗುಡ್ಡಗಳು, ಅರಮನೆ, ಗಿರಿಮನೆ, ಹಲವಾರು ದೇವಾಲಯಗಳು, ಪುರಾತನದ ಕಟ್ಟಡಗಳು, ಪ್ರವಾಸಿ ತಾಣಗಳ ತವರೂರಾಗಿವೆ. ಹಾಗೂ ಕ್ರೀಡೆ, ತಂತ್ರಜ್ಞಾನ, ವಿಜ್ಞಾನ, ಕೃಷಿ ಎಲ್ಲ ಕ್ಷೇತ್ರಗಳಲ್ಲಿನ ಸಾಧನೆ ಕನ್ನಡ ನಾಡಿನ ಗದ್ದೆ ಇತಿಹಾಸ ಎದ್ದು ಕಾಣುತ್ತದೆ. ಎದೆ ಬಡದರೂ ಬರಲಿ ಕನ್ನಡ, ಹೃದಯ ಬಗೆದರೂ ಬರಲಿ ಕನ್ನಡ. ಗರ್ವದಿಂದ ಹೇಳು ನನ್ನ ಭಾಷೆ ಕನ್ನಡ, ಹೆಮ್ಮೆಯಿಂದ ಹೇಳು ನಾನು ಕನ್ನಡಿಗ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಹಸಿರು, ಕನ್ನಡವೇ ಉಸಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಏಳ್ಗೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಬಾರಿಸು ಕನ್ನಡ ಡಿಮ್ ಡಿಮವ, ಓ ಕರ್ನಾಟಕ ಹೃದಯ ಶಿವ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸಋಷಿಗಳ ಬೀಡೆ. ನನ್ನಯ ನಾಡು ಚಿನ್ನದ ನಾಡು, ಗಂಧದ ಕಾಡು, ಶೂರರ ಬೀಡು, ಕವಿಗಳ ಹಾಡು, ಸುಂದರ ನಾಡು, ಅದಾವ ನಾಡು ಕನ್ನಡ ನಾಡು. ನಾಡಿನ ವೀರ ಯೋಧರಿಗೆ ನನ್ನ ಕೋಟಿ ಕೋಟಿ ನಮನಗಳು. ಕನ್ನಡಕ್ಕಾಗಿ ಕೈ ಎತ್ತು, ಅದು ಕಲ್ಪ ವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅದು ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೆ ಸಾಕು, ಅದೇ ಗೋವರ್ಧನ ಗಿರಿಯಾಗುತ್ತದೆ. ಕನ್ನಡ ನನ್ನ ಅನ್ನದ ಭಾಷೆ, ಅದು ರಾಜ್ಯದಲ್ಲಿ ಉಳಿಯಬೇಕು, ನಲಿಯಬೇಕು, ರಾಷ್ಟ್ರದಲ್ಲಿ ಮೆರೆಯಬೇಕು. ಹಾಗೆ ಹೀಗೆ ಬರೆಯಲು 10 ಭಾಷೆಗಳಿವೆ, ದುಂಡಿಗೆ ಬರೆಯಲು ಕನ್ನಡ ಭಾಷೆ ಒಂದೇ ಇದೆ. ಯಾರಪ್ಪಂದೇನೈತಿ ಬೆಳಗಾವಿ ನಮ್ದೈತಿ, ಯಾರಪ್ಪಂದೇನೈತಿ ಬೆಳಗಾವಿ ನಮ್ದೈತಿ. ಕೊನೆಯದಾಗಿ ಒಂದು ಮಾತು, ಕರ್ನಾಟಕದಲ್ಲಿ ನಾವಿದ್ರೆ ಸಾಕಾಗಲ್ಲ, ಕನ್ನಡ ನಮ್ಮೊಳಗೆ ಇದ್ದಾಗ ಮಾತ್ರವೇ ಜೀವನ ಸಾರ್ಥಕೆನಿಸುವುದು. ಕನ್ನಡ ನಾಡು ನುಡಿಯನ್ನು ಸಾರ್ಥಕ್ಕಾಗಿ ಬಳಸದೆ ಸ್ವಾರ್ಥಕ್ಕಾಗಿ ಹಾಗೂ ಸಾಧನೆಗಾಗಿ